ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನವನವರತ್ತಾನ ಯೋಜನೆ ಅಡಿಯಲ್ಲಿ ಬಾಕಿ ಇರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಸ್ತಾವನೆಗೆ ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ತುರ್ತಾಗಿ ಅನುಮೋದನೆ ನೀಡುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಯವರ ಗಮನ ಸೆಳೆಯುತ್ತೇನೆ. ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ. ಅಧ್ಯಕ್ಷೆ, 2023 ಜನವರಿಯಲ್ಲಿ 5 ಕಡತಗಳು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಗೆ ಹೋಗಿದೆ. ಚುನಾವಣೆ ಬಂತು, 3 ತಿಂಗಳು ತಡ ಆಯಿತು. ಮಾನ್ಯ ಮುಖ್ಯಮಂತ್ರಿಗಳಿಗೆ 7 ಪತ್ರ ಬರೆದಿದ್ದೀನಿ, ಉಪಮುಖ್ಯಮಂತ್ರಿಗಳಿಗೆ 4 ಪತ್ರ ಬರೆದಿದ್ದೀನಿ, ಚೀಫ್ ಸೆಕ್ರೆಟರಿ ಅವರಿಗೆ 3 ಪತ್ರಗಳನ್ನ ಬರೆದಿದ್ದೀನಿ. ಎಲ್ಲ ಕಾಪಿ ಇದೆ ಅಧ್ಯಕ್ಷ, ಎಲ್ಲರಿಗೂ ಪತ್ರ ಬರೆದಿದ್ದೀನಿ. ಇದೊಂದು ಬೇಜವಾಬ್ದಾರಿ ಸರ್ಕಾರ. 14 ತಿಂಗಳಾಯ್ತು ಸರ್ಕಾರ ಬಂದು ಆ ಅಪ್ರೂವಲ್ಗೆ ಹೋಗಿರೋದು. ಟೆಂಡರ್ ಆಗಿದೆ, ಟೆಂಡರ್ ಫೈನಲ್ ಆಗಿದೆ, ಅಪ್ರೂವಲ್ಗೆ ಹೋಗಿರೋಂಥ ಕಡತನ ಯುಡಿಯಿಂದ ಕಳ್ಸೋಕ್ಕೆ ಉತ್ತರದಲ್ಲಿ ಏನೋ ಬೇಜವಾಬ್ದಾರಿ ಉತ್ತರ ಕಳಿಸಿದ್ದಾರೆ ಅಧ್ಯಕ್ಷ. ಇವತ್ತು 14 ತಿಂಗಳು ಬೇಕಾಗಿರು ಸರ್ಕಾರ ಇದೆಯಾ, ಸತ್ತೋಗಿದೆಯಾ? ಗಮನಿಸಲಿ. ಹೌದು ಅಧ್ಯಕ್ಷ, ಅದೇ ಹೇಳ್ತಾ ಇದ್ದೀನಿ. 17 ತಿಂಗಳಾಗಿದೆ ಯುಡಿಗೆ 6 ಕಡತಗಳು ಹೋಗಿ ವಾಪಸ್ ಬಂದಿಲ್ಲ. ಏನಿದ್ರು ಉದ್ದೇಶ ಏನ್? ನಾನು ಬಿಜೆಪಿ ಶಾಸಕ ಅಂತಾನ? ನನ್ನ ಟೆಂಡರ್ ಆಗಿದೆ, ಅಪ್ರೂವಲ್ ಹೋಗಿರೋದು. ನಮ್ಮ ವಲಯದಲ್ಲಿ ಪಾಸ್ ಆಗಿದೆ, ಕಾರ್ಪೊರೇಷನ್ ಅಪ್ರೂವ್ ಆಗಿದೆ. ಯುಡಿಗೆ ಹೋಗಿ ಯಾಕೆ 17 ತಿಂಗಳಿಂದ ಇಟ್ಕೊಂಡಿದ್ದಾರೆ? ಈ ಸರ್ಕಾರ ಬಂದ 14 ತಿಂಗಳಾಯ್ತು. ಇವಾಗ ಹೇಳ್ತಾರೆ ಮಳೆಗಾಲ, ಅದನ್ನ ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತೀನಿ. ವರ್ಕ್ ಟೆಂಡರ್ ಆಗಿರೋದ್ ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ? ವರ್ಕ್ ಆರ್ಡರ್ ಅಪ್ರೂವಲ್ ಗಮನ ಸೆಳೆದಿದ್ದಾರೆ ಮಾತಾಡ್ರು. ಉತ್ತರ ಕೊಟ್ಟಿದ್ದಾರೆ ಬರವಣಿಗೆಯಲ್ಲಿ ಅಧ್ಯಕ್ಷ. ನೀವು ನಮ್ಮ ಪರವಾಗಿ ನಿಲ್ಬೇಕಿಂತ ವಿಷಯ ಬಂದಾಗ ಶಾಸಕರು ಪರವಾಗಿ ನಿಲ್ಬೇಕು. ಅಧ್ಯಕ್ಷರೇ, ಸರ್ಕಾರ ಇದ್ದಿದ್ರೆ 14 ತಿಂಗಳು ಯಾಕೆ ಇರ್ಬೇಕಾಗಿತ್ತು? ಇದು ಶಾಸಕ ಆಗ್ಬೇಕು ಸರ್ಕಾರಕ್ಕೆ. ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಒಂದೇ ನಿಮಿಷ. ಇದು ಅಪ್ರೂವಲ್ ಕೇಳ್ತಾ ಇಲ್ಲ ಅವರು, ಹೊಸದಾಗಿ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ. ಪರಮೇಶ್ವರ್ ಅವರೇ, ನೀವೇ ಉತ್ತರ ಕೊಡೋದಲ್ವಾ? ಅವರು ನಿಮಗೆ ದುಡ್ಡು ಹಣ ಬಿಡುಗಡೆ ಮಾಡಿ ಅಂತಲ್ಲ, ಹೊಸದಾಗಿ ಕೆಲಸ ಅಲ್ಲ, ಆಲ್ರೆಡಿ ಟೆಂಡರ್ ಔಟ್ ಇದೆ, ಎವ್ರಿಥಿಂಗ್ ಫೈನಲ್, ಕೆಲಸ ಶುರು ಮಾಡಬೇಕು. ಫೈಲ್ ಪೆಂಡಿಂಗ್ ಇಟ್ಕೊಂಡು ಏನ್ ಇಟ್ಕೊಂಡಿದ್ದಾರೆ? ಏನ ದುಡ್ಡು ಬರುತ್ತೆ ಅಂತ ಇಟ್ಕೊಂಡಿದಾರ ಫೈನಾನ್ಸ್, ಇದು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ? 14 ತಿಂಗಳಿಂದ ಎಲ್ಲರಿಗೂ ಪತ್ರ, 6 ಪತ್ರ ಬರೆದಿದ್ದಾರೆ, ಆ ಇಲಾಖೆ ಪತ್ರ ಬರೆದಿದ್ದಾರೆ, ಮಂತ್ರಿಗಳಿಗೆಲ್ಲ ಇಷ್ಟು ಬರೆದ್ರು ಕೂಡ ಇದುವರೆಗೂ ಅಂದ್ರೆ ಮಳೆಗಾಲ ಅಂದ್ರೆ ಏನು? ಓದ್ ಬೇಸಿಗೆ ಕಾಲದಾಗ ಏನ್ ಮಾಡ್ತಾ ಇದ್ರು ಹಂಗಾರೆ? ಬೇಸಿಗೆ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು? ಚಳಿಗಾಲದಾಗ ಏನ್ ಮಾಡ್ತಾ ಇದ್ರು? ಏನ್ ಚಳಿ ಕಾಯಿಸ್ಕೊಂತ ಇದ್ರ? ಇದೊಂದು ಅನಾಗರಿಕವಾದಂತಹ ವ್ಯವಸ್ಥೆ. ಇಷ್ಟೊಂದು ದಿನ ಬೇಕಾ ಒಂದು ಟೆಂಡರ್ ಕರೆದಿರೋದಕ್ಕೆ 14 ತಿಂಗಳು ತಗೊಂತಾರೆ ಅಂದ್ರೆ ವಾಟ್ ಈಸ್ ದಿಸ್? ಫೈಲ್ ಅಪ್ರೂವ್ ಅಂದ್ರೆ ಕಳ್ಸೋ ವಾಪಸ್, ಟೆಂಡರ್ ಎಲ್ಲ ಮುಗಿದೋಗಿದೆ, ಕೆಲಸ ಶುರು ಮಾಡಕ್ಕೆ ಕೊಡಬೇಕಾಗಿತ್ತು ಅಷ್ಟೇ. ಹಾ, ಏನೋ ಕಾಮಗಾರಿ ಆಗಿ, ಏನೋ ಕಳಪೆ ಕಾಮಗಾರಿ ಆಗಿದ್ರೆ ಇಲ್ಲ ಕಳಪೆ ಕಾಮಗಾರಿಗೆ ಅದಕ್ಕೆ ನಿಲ್ಸಿದ್ದೀರಿ, ಏನೂ ಇಲ್ಲ, ಇನ್ನ ಶುರುವೇ ಮಾಡಿಲ್ಲ ಕೆಲಸ. ಈಗ ಮಳೆಗಾಲ ಅಂತ ಹೇಳ್ತಾರೆ, ನಾಚಿಕೆ ಆಗಲ್ಲ ಅವ್ರಿಗೆ? ನಾಚಿಕೆ ಆಗಲ್ಲ ಹಿಂಗೆ 14 ತಿಂಗಳು ಇಟ್ಕೊಂಡು ಈಗ ಮಳೆಗಾಲ ಅಂತ? ಏನ್ ಮಳೆಗಾಲ ಇವಾಗೆ ಬಂದಿದೆಯಾ? 14 ತಿಂಗಳಲ್ಲಿ 2 ಮಳೆಗಾಲ ಬಾವುಟಿದೆ. ಮುಚ್ಚಿರಿ, ಯಾಕೆ ಬೇಕಾಗಿದೆ? ನಿಮ್ಮ ಇಲಾಖೆನೇ ಮುಚ್ಚಾಕ್ಬಿಡಿ, ಹೇಳ್ತೀನಿ. ಓಕೆ ಸರ್. ಸರ್ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳ ಪರವಾಗಿ ಈಗಾಗಲೇ ಉತ್ತರಗಳನ್ನು ಕೊಟ್ಟಿದೆ. ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಮೊದಲನೇದಾಗಿ ರಸ್ತೆ ಅಭಿವೃದ್ಧಿಗಾಗಿ 110 ಕೋಟಿಗಳನ್ನು ಮಂಜೂರು ಮಾಡಿ ಹೆಚ್ಚುವರಿಯಾಗಿ 25 ಕೋಟಿ, ಒಟ್ಟು 135 ಕೋಟಿಗಳ ಅನುದಾನವನ್ನು ಕೊಟ್ಟಾಗಿದೆ. ಅದರಲ್ಲಿ 3 ಕಾಮಗಾರಿಗಳಿಗೆ ಅಂದರೆ ಸುಮಾರು 57 ಕೋಟಿ ರೂಪಾಯಿಗೆ ಈಗಾಗಲೇ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಕೆಲಸಗಳು ಕೂಡ ಪ್ರಗತಿಯಲ್ಲಿದೆ. ಇನ್ನು 78 ಕೋಟಿಗೆ 5 ಕಾಮಗಾರಿಗಳಿಗೆ ಅಪ್ರೂವಲ್ ಕೊಡಬೇಕು. ತಾವು ಹೇಳೋದು ನಿಜ, ಅಲ್ಲಿ ವಿಳಂಬ ಆಗಿರ್ಬೋದು. ಯಾವ ಹಂತದಲ್ಲಿ ವಿಳಂಬ ಆಗಿದೆ ಅದನ್ನು ಪರಿಶೀಲನೆ ಮಾಡಿ ಈಗಾಗಲೇ ಪಾಲಿಕೆಯ ಮುಖ್ಯ ಆಯುಕ್ತರಿಗೆ ನಿರ್ದೇಶನ ಕೊಟ್ಟಾಗಿದೆ. ಆದಷ್ಟು ಶೀಘ್ರವಾಗಿ ಇದನ್ನು ಅಪ್ರೂವಲ್ ಕೊಡಿ, ಕೊಟ್ಟು ಕೆಲಸ ತಗೋಬೇಕು ಅಂತೇಳಿ ಈಗಾಗಲೇ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಆದ್ದರಿಂದ ಆದಷ್ಟು ಶೀಘ್ರವಾಗಿ, ನಾನು ಸಮಯ ಹೇಳೋದಕ್ಕೆ ಹೋಗೋದಿಲ್ಲ, ಆದಷ್ಟು ಶೀಘ್ರವಾಗಿ ಅಪ್ರೂವಲನ್ನು ಕೊಟ್ಟು ಕೆಲಸಗಳನ್ನು ಪ್ರಾರಂಭ ಮಾಡಿಸ್ತೇವೆ. ಅಧ್ಯಕ್ಷರೇ, ನಾನು ಕೇಳೋದಿಲ್ಲ ಒಂದೇ, ಈಗ ಕೆಲವು ವರ್ಷಗಳೇ ಆಗಿದೆ ಈಗ ಟೆಂಡರ್ ಮಾಡಲಿಕ್ಕೆ, ಟೆಂಡರ್ ಅಲ್ಲ ಸಭಾಧ್ಯಕ್ಷ,
ಟೆಂಡರ್ ಮಾಡಿ ಅಪ್ರೂವಲ್ಗೆ ಕಳಿಸಿ ಇಷ್ಟು ತಿಂಗಳಾದ್ರೂ ಅಪ್ರೂವ್ ಆಗಲ್ಲ ಅಂದರೆ ಈಗ ಗಮನ ಸೆಳೆದೂ ಈ ರೀತಿ ಉತ್ತರ ಸಿಗೋದಾದರೆ, ಸ್ಪಷ್ಟವಾದಂಥ ಉತ್ತರ ಸಿಗ್ತಿಲ್ಲ, ಈ ರೀತಿ ಉತ್ತರ ಸಿಗೋದಾದರೆ ಸರ್ಕಾರ ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ ಅಲ್ಲ. ನಾನು ನೀವು ಕೇಳೋದು, ನೀವೇ ಒಬ್ಬರು ಸದಸ್ಯರಾಗಿದ್ದರೆ ಈ ರೀತಿ ಉತ್ತರ ನೀವು ತಗೊಳ್ತೀರಾ ಸರ್ಕಾರದಿಂದ? ನೋಡಿ, ಹೇಳಬೇಕಿತ್ತು ಇದನ್ನು ಅಪ್ರೂವ್ ಮಾಡಿಕೊಡ್ತಾ ಇದೀವಿ, ಅಪ್ರೂವ್ ಮಾಡ್ತೀವಿ, ಅಪ್ರೂವ್ ಮಾಡಿ ಕೊಡ್ತೀವಿ, ಸ್ಪಷ್ಟವಾಗಿ ಕೊಡ್ಬೇಕು ತಾನೆ ಸರ್ಕಾರಕ್ಕೆ. ಇವತ್ತು ಒಬ್ಬ ಸದಸ್ಯರು ಕೇಳ್ತಿರೋ ಪ್ರಕ್ರಿಯೆ, ಅನುದಾನ ಕೊಟ್ಟಿರೋದು, ಗ್ರಾಂಟ್ ಆಗಿರೋದು, ಟೆಂಡರ್ ಆಗಿರೋದು, ಟೆಂಡರ್ನ ಒಂದು ಅಪ್ರೂವ್ ಮಾಡಿಕೊಡ್ಲಿಕ್ಕೆ, ಅನುಮೋದನೆ ಮಾಡಿಕೊಡ್ಲಿಕ್ಕೆ 14 ತಿಂಗಳಾದ್ರೂ ಈ ಸರ್ಕಾರದಲ್ಲಿ ಆಗಲ್ಲ ಅಂದ್ರೆ ಇನ್ಯಾವ ರೀತಿ ಸರ್ಕಾರದಲ್ಲಿ ಕೆಲಸ ಆಗುತ್ತೆ ಅಂತ ನೀವು ಹೇಳಬೇಕು. ಅಲ್ಲ ಮಾನ್ಯ ಅಧ್ಯಕ್ಷರೇ, ನಾನೇನು ಮಾಡೋದಿಲ್ಲ ಅಂತ ಹೇಳಲಿಲ್ಲ ಸರ್. ಅಲ್ಲ, ಈ ರೀತಿ ಉತ್ತರ ಕೊಡ್ತಾರೆ, ನಾಳೆ ಬಾ, ನಾಳೆ ಬಾ ಅಂದಂಗೆ ಆಯ್ತು. ನಾಳೆ ಅಲ್ಲ, ಈಗಾಗಲೇ ಆಯುಕ್ತರಿಗೆ ಯಾವ ಸೂಚನೆ ಕೊಟ್ಟು ಸರ್ಕಾರದ ಮೇಲೆ ಏನ್ ವ್ಯಕ್ತವಾಗುತ್ತೆ? ಅಲ್ಲ, ಸೂಚನೆ ಕೊಡೋದು, ಸೂಚನೆ ಕೊಡೋದು ಅಕೌಂಟಬಲ್ ಸರ್ಕಾರ. ನೀವು ಸಚಿವರಾಗಿದ್ದೀರಿ, ಸಚಿವರಾಗಿ ಕೊಟ್ಟಾಗ ನಾವು ವಿಲೇವಾರಿ ಸರ್, 3 ದಿನಕ್ಕಿಂತ ಹೆಚ್ಚು ದಿನ ನಾವು ಇಟ್ಕೊಳ್ತೀವಿ. ಈಗ ಅದಕ್ಕೆ ಅದಕ್ಕಾಗಿ ಸೂಚನೆ ತಿಂಗಳಗಟ್ಟಲೆ ಆಯುಕ್ತರಿಗೆ ಸೂಚನೆ ಕೊಟ್ಟಿದೆ. ಯಾರು? ನನ್ನ ಕೇಳಿ, ಇವಾಗ ನಾನು ಕೇಳಿ, ಬೇಗ ಮಾಡಿ ಅಂತ ನಾನು ಹೇಳ್ತೀನಿ. ಗಮನ ಸೆಳೆದಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರ ಸೂಚನೆ ಕೊಟ್ಟಿದ್ದೇವೆ ಆಯುಕ್ತರಿಗೆ. ಈಗ ಸೂಚನೆ ಕೊಟ್ಟಿದೆ ಸರ್, ನಿಮ್ಮಿಂದ ಪರವಾಗಿಲ್ಲ ಸರ್, ನೀವು ಕೊಡಬಾರ್ದು ಸರ್. ಆಯ್ತು, ಅಲ್ಲ ಸದಸ್ಯರು ಕೊಟ್ಟಾಗಿದೆ, ಅವಕಾಶ ಮಾಡಿಕೊಟ್ಟಿದ್ದೀರಾ ಅಧ್ಯಕ್ಷರೇ? ಈಗಾಗಲೇ ಆಯುಕ್ತರಿಗೆ ಸೂಚನೆ ಕೊಟ್ಟಾಗಿದೆ, ಶೀಘ್ರವಾಗಿ ಕೆಲಸ ತಗೊಳ್ಳೋದಕ್ಕೆ ಓಕೆ ಹೇಳ್ತೇವೆ. ಅವರು ಹೇಳಿದ್ದಾರೆ, ಮಾಡ್ತಾರೆ. ಆಯುಕ್ತರಿಗೆ ಸೂಚನೆ ಕೊಟ್ಟಿದ್ದಾರೆ, ಕೆಲಸ ಆಯ್ತು, ಉದ್ಘಾಟನೆ ಬರ್ತಾರೆ, ಡೋಂಟ್ ವರಿ. ಓಕೆ ಹೇಳಿದ್ದಾರೆ ಅಧ್ಯಕ್ಷರೇ. ಆದ್ರೆ ಇದು ಯುಡಿಯಿಂದ ಅಪ್ರೂವ್ ಮಾಡಿ ಕಳಿಸ್ತೀವಿ ಅಂತ ಹೇಳ್ಬೇಕಲ್ಲ, ಪರಿಶೀಲನೆ ಕಳಿಸ್ತೀವಿ ಕಾರ್ಪೊರೇಷನ್ಗೆ ಅಂದ್ರೆ ಕಾರ್ಪೊರೇಷನ್ ಕೆಲಸ ಮುಗಿದೋಗಿದೆ, ಯುಡಿಯಲ್ಲಿ ಅಪ್ರೂವ್ ಆಗಿರೋದು. ಅದಕ್ಕೆ ಉತ್ತರ ಹೇಳಲ್ಲ, ಕಳಿಸ್ಕೊಡ್ತೀವಿ ಒಂದು ವಾರದಲ್ಲಿ ಅಥವಾ 15 ದಿವಸದಲ್ಲಿ. ಎಷ್ಟು ದಿವಸ ಬೇಕು? 14 ತಿಂಗಳಾಯ್ತು ಸರ್ಕಾರ. ಅಧಿಕಾರಿ ಸರ್ಕಾರ ಮಂತ್ರಿಗಳೇ, ಗ್ರಾಂಟ್ ಈ ಸರ್ಕಾರದಲ್ಲ ಅಧ್ಯಕ್ಷ. 135 ಕೋಟಿ ಗ್ರಾಂಟ್ ಈ ಸರ್ಕಾರದಲ್ಲ. ಆಯ್ತು ಅಧ್ಯಕ್ಷರೇ, ಮತ್ತೆ ರಿಪೀಟ್ ಮಾಡ್ತೇನೆ, ಆದಷ್ಟು ಶೀಘ್ರ ಒಂದು ವಾರ ಹರೀಶ್ ಗೌಡ ದಿನ ಆಗ್ಬಹುದು. ಕೆ ಹರೀಶ್ ಗೌಡ ಇಲ್ಲ ಮಾಡ್ಕೊಡ್ತೀರಾ ಅಂದಿದ್ದಾರ, ವೆಲ್ಕಮ್ ಮಾಡ್ತೀನಿ. ಆದ್ರೆ ನಾವು ಅದಲ್ಲ, ಕಾರ್ಪೊರೇಷನ್ ಅಂತ ಹೇಳ್ತಾರೆ. ಯುಡಿಯಿಂದ ಯಾವಾಗ ರಿಲೀಸ್ ಮಾಡ್ತೀರಾ? ಯುಡಿ ಅಪ್ರೂವ್ ಮಾಡ್ತೀರಾ ಅಷ್ಟೇ ನಾವು ಕೇಳಿ. ಯುಡಿಯಿಂದ ಯಾವಾಗ ಅಪ್ರೂವ್ ಮಾಡ್ತೀರಾ ಹೇಳ್ಬಿಡಿ ಸಾಕು. ಆದ್ಯತೆ ಮೇಲೆ ತಗೋಬೇಕು ಅಂತೇಳಿ ಈಗಾಗಲೇ ಆಯುಕ್ತರಿಗೆ ಸೂಚನೆ ಕೊಟ್ಟಾಗಿದೆ. ಅದು ಯುಡಿಗೆ ಬಂದ ತಕ್ಷಣ ಅಲ್ಲ, ಬಂದ ಯುಡಿಯಲ್ಲೇ ಮಾಡಿ ಕಳಿಸ್ತೇವೆ. ಅಧ್ಯಕ್ಷರೇ, ಯುಡಿಯಲ್ಲಿ ಅಪ್ರೂವ್ ಡೈರೆಕ್ಷನ್ ಕೊಡ್ತೇವೆ. ಓಕೆ ಅಧ್ಯಕ್ಷರೇ, ಒಂದೇ ಒಂದು ಆಯ್ತು, ಇಷ್ಟೆಲ್ಲ ಆಯ್ತು. ಮಾಡಿ ಯುಡಿ ಕಳ್ಸಿರ ಸರ್, ನೀವು ಅವ್ರ ಪರವಾಗಿ ಅಧಿಕಾರಿಗಳು ನಮ್ಗೆ ಇಲ್ಲ ಸರ್, ಅಪ್ರೂವ್ ಮಾಡಿ ಯುಡಿ ಕಳ್ಸಿದ್ದಾರೆ. ಯುಡಿ ಮುಖ್ಯಮಂತ್ರಿಗಳ ಪರವಾಗಿ 14 ತಿಂಗಳು ಇನ್ನೂ ಸಮಯ ಬೇಕು ಅಂತ ಕೇಳಿದ್ರೆ ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ? ಸನ್ಮಾನ್ಯ ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ? ಆಯ್ತು, ಪರವಾಗಿ ಮಾತಾಡ, ಮುನಿರಾಜ್ ಅವರೇ ಉತ್ತರ ಕೊಟ್ಟಿದ್ದಾರೆ. ಒಂದೇ ಒಂದು ಸಲಹೆ ಕೊಡ್ತೀನಿ ಸರ್. ಆಯ್ತು, ಈಗ ನೀವು ಪ್ರಶ್ನೆ ಗಮನ ಸೆಳೆದಿದ್ದೀರಿ, ಉತ್ತರ ಕೊಟ್ಟಿದ್ದಾರೆ. ಗೃಹ ಸಚಿವರೇ ಸಮಾಧಾನ ಕೊಡ್ತೀನಿ ಸರ್. ಏನಾಗಿದೆ ಸರ್ಕಾರ, ಈ ಉತ್ತರಕ್ಕೆ ಬೆಲೆನೇ ಇಲ್ಲ. ನೋಡಿ, ಅರ್ಧ ಹಾಕ್ತೀನಿ ಉತ್ತರ, ನಾನು ಅರ್ಧ ಬಿಸಾಕ್ತೀನಿ ಉತ್ತರನ. ಹೇಳ್ಬೇಕು ಇವತ್ತು ಗೃಹ ಸಚಿವರು ಪ್ರಾಕ್ಟಿಕಲ್ ಒಂದು ವಾರದಲ್ಲಿ ಕೊಡ್ತೀನಿ ಅಂತ ಹೇಳ್ಬೇಕಲ್ಲ. 14 ತಿಂಗಳು ಮುಖ್ಯಮಂತ್ರಿ ಪತ್ರ ಬರ್ತಿದ್ದೇನೆ, ಚೀಫ್ ಸೆಕ್ರೆಟರಿ ಸರ್ಕಾರ ಇದೆಯಾ, ಸತ್ತೋಗಿದೆಯಾ? ಬೆಳಕ್ ಚೆಲ್ತೀನಿ ಅಷ್ಟೇ,
ಏನಾಗಿದೆ ಇಲ್ಲಿ ಟೆಂಡರ್ ಆಗಿರುತ್ತೆ ಎಲ್ಲ ಆಗಿರುತ್ತೆ, ಅಧಿಕಾರಿಗಳ ಹತ್ರ ಅಲ್ಲಿ ಅಪ್ರೂವಲ್ ಕಳಿಸ್ಬೇಕು, ಯಾರನ್ನೇನು ಇವ್ರೇನು ಫಿಕ್ಸ್ ಮಾಡಬೇಕಾಗಿಲ್ಲ. ಬಟ್ ಅಧಿಕಾರಿಗಳಲ್ಲಿ ಏನಾಗಿದೆ, ಅವ್ರು ಯಾರ್ದೋ ಒಂದು ಕಪಿ ಮುಷ್ಟಿಗೆ ಸಿಗಾಕೊಂಡಿರ್ತಾರೆ. ದಯಮಾಡಿ ಅವ್ರು ಹೇಳೋವರೆಗೂ ಅವ್ರು ಅಲ್ಲಿಂದ ಅಪ್ರೂವಲ್ ಕೊಡಲ್ಲ. ನಾವು ಅನುಭವಿಸಿದ್ದೀವಿ ಈ ಥರ. ಆದ್ರಿಂದ ದಯಮಾಡಿ ಹಿಂದೆ ಇತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ವಿಜಯಾ ಬ್ಯಾಂಕ್ ಅಂತ ಹೋಗಿ ಅಲ್ಲಿಗೆ ಡೆಪಾಸಿಟ್ ಆದ್ರೆ ಕೊಡುವಂತದಿತ್ತು. ಈಗಲೂ ಹಲವಾರು ಇಲಾಖೆಗಳಲ್ಲಿ ಈ ತರ ಅವ್ರ ಮಕ್ಕಳನ್ನೆಲ್ಲ ಬಿಟ್ಕೊಂಡು ವ್ಯವಹಾರಗಳು ನಡೀತಾ ಇದಾವೆ. ದಯಮಾಡಿ ಅದಕ್ಕೆ ಕಡಿವಾಣ ಹಾಕ್ಬೇಕು ಸರ್. ನೀವು ಸದಸ್ಯರು ಮಕ್ಕಳು ಕಡಿವಾಣ ಹಾಕಿದ್ರೆ ಇವೆಲ್ಲ ಸರಿ ಹೋಗುತ್ತೆ. ಅಧ್ಯಕ್ಷ ಪರಮೇಶ್ವರ್ ಅವರೇ, ಇದು ಯು ಡಿ ಇಂದ ಅಲ್ಲಿಂದ ಕಾರ್ಪೊರೇಷನ್ ಅವರು ಅಪ್ರೂವ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ತಿರ್ಗಿ ಕಾರ್ಪೊರೇಷನ್ ಕೇಳೋ ಅಪ್ರೂವ್ ಆಗಿ ಎಲ್ಲ ಎವ್ರಿಥಿಂಗ್ ಫೈನಲ್ ಟೆಂಡರ್ ಎಲ್ಲ. ಯು ಡಿ ಅವರು ಆಟ ಆಡಿಸ್ತಾವ್ರೆ, ಏನ್ ಕಾಟ ಆಡಿಸ್ತಾವ್ರೆ ನಿಮಗೂ ಗೊತ್ತಿದೆ, ಏನ್ ಕಾಟ ಆಡಿಸ್ತಾ ಇದಾರೆ ಅಂತ ಪ್ರಪಂಚಕ್ಕೆ ಗೊತ್ತಿದೆ. ಅದಾಗಬಾರ್ದು. ನೀವ್ ಹೇಳಿ ಒಂದ್ ವಾರ ತಗೊಳ್ತೀರಾ, 15 ದಿನ, ಒಂದ್ ತಿಂಗಳು ತಗೊಳ್ಳಿ. ಈ ಒಂದ್ ತಿಂಗಳೊಳಗೆ ನಾನು ಅದನ್ನ ಯು ಡಿ ಇಂದ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ರೆ ಮುಗೀತಷ್ಟೇ. ಅಶ್ಯೂರೆನ್ಸ್ ಮಾನ್ಯ ಸಚಿವರು ಉಪಮುಖ್ಯಮಂತ್ರಿಗಳು ಇರೋದ್ರಿಂದ ಅವರಿಗೆ ಕನ್ಸಲ್ಟ್ ಮಾಡಿ ನಾನು ಉತ್ತರ ಕೊಡ್ತೇನೆ. ಆದ್ರೆ ಖಂಡಿತವಾಗಿ ಯು ಡಿ ಇಂದ ಆದಷ್ಟು ಶೀಘ್ರವಾಗಿ ಈ ಫೈಲ್ಸ್ ಅನ್ನ ಕ್ಲಿಯರ್ ಮಾಡಿ ಅವರಿಗೆ ಸೂಚನೆ ಆಯುಕ್ತರಿಗೆ ಕೊಡ್ತೇವೆ. ಅದು ನಂಬಿಕೆ ಇಲ್ಲ ಅಂದ್ರೆ ಏನ್ ಹೇಳೋದು? ಧನ್ಯವಾದ ಜಗದೀಶ್, ಧನ್ಯವಾದ. ಎ ಸಿ ಶ್ರೀನಿವಾಸ್.